ಸೋಮವಾರಪೇಟೆಯ ಕರಿಕೆ ಗ್ರಾಮದಲ್ಲಿ ಭೂಮಿಯೊಳಗಿಂದ ವಿಚಿತ್ರ ಶಬ್ದ ಬರ್ತಾ ಇದೆ. ಶಬ್ದ ಬಂದ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಲಿಕ್ಕೆ ಭೂವಿಜ್ಞಾನಿಗಳು ಆಗಮಿಸಿದ್ದಾರೆ. ಸೋಮವಾರಪೇಟೆಯ ಕರಿಕೆ ಗ್ರಾಮದ ಭೂಮಿಯೊಳಗಿಂದ ವಿಚಿತ್ರ ಶಬ್ದ ಕೇಳಿ ಬರ್ತಾ ಇರುವಂತದ್ದು. ಶಬ್ದ ಬಂದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಿಕ್ಕೆ ಭೂವಿಜ್ಞಾನಿಗಳು ಬಂದಿದ್ದಾರೆ. ಈ ಹಿಂದೆ ಕೂಡ ಮಡಿಕೇರಿಯಲ್ಲಿ ಇದೇ ರೀತಿಯ ಶಬ್ದ ಬಂದ ಬಳಿಕ ಭೂಕುಸಿತ ಉಂಟಾಗಿತ್ತು. ಹೀಗಾಗಿಯೇ ಈಗ ಅಲ್ಲಿ ಮತ್ತೆ ಭೀತಿ ಎದುರಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಗ್ರಾಮದ ಮನೆಗಳನ್ನ ತೆರವುಗೊಳಿಸಿದ್ದಾರೆ ಅಧಿಕಾರಿಗಳು. ಭೂವಿಜ್ಞಾನಿಗಳು ವರದಿ ಕೊಡೋವರೆಗೂ ಆ ಮನೆಗಳಲ್ಲಿ ಯಾರೂ ಇರದಂತೆ ಎಚ್ಚರಿಕೆಯನ್ನ ನೀಡಲಾಗಿರುವಂತದ್ದು. ಈಗಾಗಲೇ ಭೂವಿಜ್ಞಾನಿಗಳು ಬಂದಿದ್ದಾರೆ. ಆ ಶಬ್ದದ ಸೀಕ್ರೆಟ್ ಏನು ಅನ್ನೋದನ್ನ ಪರಿಶೀಲನೆ ನಡೆಸಲಿಕ್ಕೆ ಸೋಮವಾರಪೇಟೆಯ ಕರಿಕೆ ಗ್ರಾಮದಲ್ಲಿ ಈ ರೀತಿ ಭೂಮಿಯೊಳಗಿಂದ ವಿಚಿತ್ರ ಶಬ್ದ ಕೇಳಿ ಬರ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರಿ, ಒಂದು ಕಡೆ ಭೂಮಿಯಿಂದ ಶಬ್ದ ಬರ್ತಾ ಇರುವಂತದ್ದು, ಇನ್ನೊಂದು ಕಡೆ ಆ ಶಬ್ದ ಏನು ಅನ್ನೋದನ್ನ ಪರಿಶೀಲನೆ ನಡೆಸಲಿಕ್ಕೆ ವಿಜ್ಞಾನಿಗಳ ತಂಡ ಈಗ ಅಲ್ಲಿ ಭೇಟಿ ಕೊಟ್ಟಿದೆ. ಈಗಾಗಲೇ ಅಲ್ಲಿರುವಂತಹ ಮನೆಗಳನ್ನ ತೆರವುಗೊಳಿಸಲಾಗಿರುವಂತದ್ದು, ಗ್ರಾಮಸ್ಥರನ್ನು ಕೂಡ ಅಲ್ಲಿಂದ ತೆರವುಗೊಳಿಸಲಾಗಿದೆ. ಯಾಕಂದ್ರೆ ಈ ಹಿಂದೆ ಕೂಡ ಈ ರೀತಿಯಲ್ಲೇ ಶಬ್ದ ಕೇಳಿ ಬಂದ ಬಳಿಕ ಭೂಕುಸಿತ ಉಂಟಾಗಿತ್ತು. ಹೀಗಾಗಿಯೇ ಈ ಬಾರಿ ಸೋಮವಾರಪೇಟೆಯ ಕರಿಕೆ ಗ್ರಾಮದಲ್ಲಿ ಶಬ್ದ ಬಂದ ಸ್ಥಳಕ್ಕೆ ಭೂವಿಜ್ಞಾನಿಗಳು ಭೇಟಿ ಕೊಟ್ಟಿದ್ದಾರೆ. ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಎಲ್ಲಿ ಆ ಶಬ್ದ ಬರ್ತಾ ಇದೆಯೋ ಅತ್ತ ಗಮನವನ್ನ ಹರಿಸಲಾಗ್ತಾ ಇದೆ. ಏನಿದು ಶಬ್ದ, ಯಾಕಾಗಿ ಬರ್ತಾ ಇದೆ, ಯಾವುದರ ಶಬ್ದ, ವಿಚಿತ್ರ ಶಬ್ದ ಕೇಳಿ ಬರ್ತಾ ಇರುವಂತದ್ದು ಭೂಮಿಯೊಳಗಿನಿಂದ. ಕರಿಕೆ ಗ್ರಾಮಕ್ಕೆ ಈಗಾಗಲೇ ಭೂವಿಜ್ಞಾನಿಗಳು ಭೇಟಿ ಕೊಟ್ಟಿದ್ದಾರೆ.